ರಾಜ್ಯದಲ್ಲಿ ಎಲ್ಲೆಲ್ಲೂ ಹೋಳಿ ಹಬ್ಬದ ಸಂಭ್ರಮ. ಕರುನಾಡಿನಲ್ಲಿ ಹೋಳಿ ಸಂಭ್ರಮ, ಬಣ್ಣದ ಕುಳಿಯಲ್ಲಿ ಮಿಂದೆದ್ದ ಜನ. ಕೋಲ್ಕತ್ತಾ ನಗರವನ್ನ ಹೊರತುಪಡಿಸಿದ್ರೆ ದೇಶದಲ್ಲಿ ಅತಿ ಹೆಚ್ಚು ಹೋಳಿ ಆಡುವ ನಗರ ಎಂಬ ಹೆಗ್ಗಳಿಕೆಯನ್ನ ಬಾಗಲಕೋಟೆ ನಗರ ಹೊಂದಿದೆ. ಇಂದಿನಿಂದ 3 ದಿನಗಳ ಕಾಲ ಬಾಗಲಕೋಟೆಯಲ್ಲಿ ಅದ್ದೂರಿಯಾಗಿ ರಂಗಿನಾಟ ನಡೀತಾ ಇದೆ. ಮೊದಲನೇ ದಿನವಾದ ಇಂದು ವಿದ್ಯಾಗಿರಿಯಲ್ಲಿ ಯುವಕ ಯುವತಿಯರ ರೇನ್ ಡ್ಯಾನ್ಸ್ ಹೋಳಿ ಹಬ್ಬಕ್ಕೆ ಕಳೆ ಕಟ್ಟುವಂತಿತ್ತು. ಮೊದಲನೇ ದಿನವಾದ ಇಂದು ವಿದ್ಯಾಗಿರಿಯಲ್ಲಿ ಯುವಕ ಯುವತಿಯರ ರೇನ್ ಡ್ಯಾನ್ಸ್ ಹೋಳಿ ಹಬ್ಬಕ್ಕೆ ಕಳೆ ಕಟ್ಟುವಂತಿತ್ತು. ಭಾನುವಾರ ರಾತ್ರಿ ಕಾಮದಹನ ನಡೆಸಿ ಸೋಮವಾರ ಬೆಳಗ್ಗೆ ಮಕ್ಕಳಾದಿಯ ಯುವಕ ಯುವತಿಯರ ಬಣ್ಣ ಎರಚುವ ಮೂಲಕ ಹೋಳಿ ಹಬ್ಬವನ್ನ ಆಚರಿಸಲಾಗ್ತಿದೆ. ಇದೇ ವೇಳೆ ಕರಿಮಣಿ ಮಾಲೀಕ ಸಾಂಗ್ಗೆ ಯುವಕ ಯುವತಿಯರು ಕುಣಿದಾಡಿದ್ದು ಈ ಬಾರಿಯ ಸ್ಪೆಷಲ್. ಕಲಬುರಗಿಯಲ್ಲೂ ಕೂಡ ಹೋಳಿ ಆಚರಣೆ ಅದ್ದೂರಿಯಾಗಿತ್ತು. ಹೋಳಿ ಹಬ್ಬದ ಹಿನ್ನೆಲೆ ಯುವತಿಯರು ಮಹಿಳೆಯರೊಂದಿಗೆ ಬಿಜೆಪಿ ಅಭ್ಯರ್ಥಿ ಉಮೇಶ್ ಜಾಧವ್ ಡಿಜೆ ಸಾಂಗ್ಗೆ ಸ್ಟೆಪ್ ಹಾಕಿ ಸಂಭ್ರಮಿಸಿದ್ರು. ದಾವಣಗೆರೆಯಲ್ಲೂ ಹೋಳಿಯ ಸಂಭ್ರಮ ಜೋರಾಗಿತ್ತು. ರಾಮ್ ಅಂಡ್ ಕೋ ವೃತ್ತ ಸೇರಿದಂತೆ ನಗರದ ಅನೇಕ ಕಡೆ ಮಹಾನಗರ ಪಾಲಿಕೆ ಪೌರ ಕಾರ್ಮಿಕರು ಬೆಳ್ಳಂಬೆಳಗ್ಗೆ ನಗರ ಸ್ವಚ್ಛ ಮಾಡಿ ಹೋಳಿ ಆಚರಿಸಿದ್ರು. ನಂತರ ಶಾರದಾಂಬ ವೃತ್ತದಲ್ಲಿ ರಿಯಲ್ ಎಸ್ಟೇಟ್ ಗೆಳೆಯರ ಬಳಗ ಆಯೋಜಿಸಿದ್ದ ಹೋಳಿ ಕಾರ್ಯಕ್ರಮದಲ್ಲಿ ಮಹಿಳಾ ಪೌರ ಕಾರ್ಮಿಕರ ಡ್ಯಾನ್ಸ್ ಜೋರಾಗಿತ್ತು. ಎಸ್ಎಸ್ ಲೇಔಟ್ನಲ್ಲೂ ಕೂಡ ಮಹಿಳೆಯರು ಅರ್ಬಲ್ ಹೋಳಿ ಅದ್ದೂರಿಯಾಗಿತ್ತು. ಇನ್ನು ಕುಂದಾನಗರಿ ಬೆಳಗಾವಿಯಲ್ಲಿ ಬಣ್ಣದ ಹೊಕ್ಕುಳಿ ಜೋರಾಗಿತ್ತು. ನಗರದ ವ್ಯಾಕ್ಸಿನ್ ಡಿಪೋ ಮೈದಾನದಲ್ಲಿ ಬಣ್ಣಗಳ ಹಬ್ಬವನ್ನ ಆಚರಿಸಿ ಜನ ಸಂಭ್ರಮಿಸಿದ್ರು. ಬೆಳಗಾವಿ ದಕ್ಷಿಣ ಶಾಸಕ ಅಭಯ್ ಪಾಟೀಲ್ ಅವರ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೆಯಿತು. ಇತ್ತ ರಾಜಧಾನಿ ಬೆಂಗಳೂರಿನಲ್ಲಿ ಒಂದೆಡೆ ಕುಡಿಯೋ ನೀರಿನ ಹಾಹಾಕಾರ ಇದ್ರೂ ಜನರ ಹೋಳಿ ಸಂಭ್ರಮ ಕಡಿಮೆ ಆಗಿರಲಿಲ್ಲ. ಅಪಾರ್ಟ್ಮೆಂಟ್ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಡ್ಯಾನ್ಸ್ ಮಾಡುವ ಮೂಲಕ ಜನರು ಹೋಳಿ ಆಚರಿಸಿದ್ದಾರೆ. ಪೂಲ್ ಡ್ಯಾನ್ಸ್, ರೈನ್ ಡ್ಯಾನ್ಸ್ ಸಂಸ್ಕರಿಸಿದ ನೀರು ಬಳಸುವಂತೆ ಜಲಮಂಡಳಿ ಆದೇಶವಿದ್ರೂ ಜನರು ಅದಕ್ಕೆ ಡೋಂಟ್ ಕೇರ್ ಎಂದಿದ್ದಾರೆ. ಪರಪ್ಪನ ಅಗ್ರಹಾರ ಬಳಿಯೂ ಎಸ್ಜೆ ಪಾರ್ಕ್ ಅಪಾರ್ಟ್ಮೆಂಟ್ ನಿವಾಸಿಗಳ ನಡವಳಿಕೆಗೆ ಪ್ರಜ್ಞಾವಂತರು ಬೇಸರ ವ್ಯಕ್ತಪಡಿಸಿದ್ದಾರೆ. ಬ್ಯೂರೋ ರಿಪೋರ್ಟ್, ಫ್ರೀಡಂ ನ್ಯೂಸ್.